ನಮಸ್ಕಾರ ವೀಕ್ಷಕರೇ, ಲತಾಸ್ ಕುಕಿಂಗ್ ಡೈರಿ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸಾಮಾನ್ಯವಾಗಿ ಚಳಿಗಾಲ ಬಂತು ಅಂತಂದ್ರೆ ನೆಗಡಿ, ಕೆಮ್ಮು, ಶೀತ ಶುರುವಾಗೋದು ಸಾಮಾನ್ಯ. ನಾನಿವತ್ತು ಈ ಒಂದು ನೆಗಡಿ ಅಥವಾ ಕೆಮ್ಮನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಸುಲಭವಾಗಿ ಒಂದು ಮನೆಮದ್ದನ್ನ ಹೇಗೆ ಮಾಡ್ಕೊಳ್ಬಹುದು ಅನ್ನೋದನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ಒಂದು ಮನೆಮದ್ದನ್ನ ಮಾಡ್ಕೊಳ್ಳೋದ್ರಿಂದಾಗಿ ನೆಗಡಿ, ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ಹಾಗೇನೆ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಬನ್ನಿ ಆಗಿದ್ರೆ ಈ ಒಂದು ಹೋಮ್ ರೆಮಿಡಿಯನ್ನ ಮಾಡೋದು ಹೇಗೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಮೊದ್ಲಿಗೆ ನಾನಿವಾಗ 1-2 ಇಂಚ್ ಆಗುವಷ್ಟು ಶುಂಠಿ, ಹಾಗೇನೆ ಸ್ವಲ್ಪ ತುಳಸಿ ಎಲೆ, 4 ಲವಂಗ, 2 ಏಲಕ್ಕಿ, 1 ಸ್ಪೂನ್ ಜೀರಿಗೆ, ಹಾಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನ ತಗೊಂಡಿದ್ದೀನಿ. ಆನಂತರ ಒಂದು ಕುಟಾಣಿಗೆ ನಾನಿವಾಗ ಶುಂಠಿಯನ್ನ ಹಾಕೊಂಡಿದ್ದೀನಿ. ನಂತರ ಈ ಶುಂಠಿಯನ್ನ ಚೆನ್ನಾಗಿ ಈ ರೀತಿ ರಸ ಬಿಡೋವರೆಗೆ ಅದನ್ನ ಈ ರೀತಿ ಜಜ್ಕೊಳ್ತಾ ಇದ್ದೀನಿ. ಶುಂಠಿಯನ್ನ ಜಜ್ಜಿ ಆದ್ಮೇಲೆ ಅದಕ್ಕೆ ಉಳಿದ ಸಾಮಗ್ರಿಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಇವಾಗ ಜೀರಿಗೆಯನ್ನ ಹಾಕೊಂಡಿದ್ದೀನಿ, ಹಾಗೇನೆ ಕಾಳ್ಮೆಣಸನ್ನ ಸೇರಿಸಿದ್ದೀನಿ. ನಂತರ ಇದಕ್ಕೆ 4 ಲವಂಗವನ್ನ ಹಾಕೊಂಡಿದ್ದೀನಿ. ನಂತರ 2 ಏಲಕ್ಕಿ ಹಾಕಿದ್ದೀನಿ. ನಂತರ ಇವನ್ನೆಲ್ಲ ಈ ರೀತಿ ಚೆನ್ನಾಗಿ ಚಿಕ್ಕ ಪುಡಿ ಆಗೋ ತನಕ ಈ ರೀತಿ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ನಂತರ ನಾನಿವಾಗ ಒಂದು ಪಾತ್ರೆನಲ್ಲಿ ಒಂದು ಅರ್ಧ ಲೀಟರ್ ಆಗುವಷ್ಟು ನೀರನ್ನ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೆ. ನಂತರ ಈ ನೀರಿಗೆ ರೆಡಿ ಮಾಡಿ ಇಟ್ಕೊಂಡಿರುವ ಮಿಶ್ರಣವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸುಮಾರು 5-8 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಕುದಿಯುವಾಗ ನಾನಿವಾಗ ಇದಕ್ಕೆ ತುಳಸಿ ಎಲೆಗಳನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿತಾ ಇದೆ. ಆದಷ್ಟೊತ್ತು ಕುದ್ದಂಗೆ ಇದರಲ್ಲಿಯ ರಸ ಏನಿದೆಯಲ್ಲ ಅದು ಬಿಟ್ಕೊಳ್ತಾ ಹೋಗುತ್ತೆ. ಹಾಗೇನೆ ಇದರ ಪರಿಮಳ ಕೂಡ ಚೆನ್ನಾಗಿ ಬರ್ತಾ ಹೋಗುತ್ತೆ. ನಂತರ ನಾನಿವಾಗ ಇದಕ್ಕೆ ಅರಿಶಿಣದ ಹುಡಿಯನ್ನ ಸೇರಿಸಿದ್ದೀನಿ. ಹಾಗೇನೆ ಇದಕ್ಕೆ ಸ್ವಲ್ಪ ಬೆಲ್ಲವನ್ನ ನಾನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಬೆಲ್ಲದ ಪೌಡರ್ ಅನ್ನ ಸೇರಿಸಿದ್ದೀನಿ. ನೀವು ಬೇಕಿದ್ರೆ ಜೋನಿ ಬೆಲ್ಲ ಅಥವಾ ಗಟ್ಟಿ ಬೆಲ್ಲ, ಏನೂ ಇಲ್ಲ ಅಂತಂದ್ರೆ ಸಕ್ಕರೆಯನ್ನು ಕೂಡ ಸೇರಿಸ್ಕೋಬಹುದು. ನಂತರ ಇವಾಗ ಇದು ಚೆನ್ನಾಗಿ ಕುದಿದಿದೆ, ಹಾಗೇನೆ ತುಂಬಾನೇ ಕಲರ್ಫುಲ್ ಆಗಿ ಕೂಡ ಬರ್ತಾ ಇದೆ. ಈ ರೀತಿ ಕಷಾಯವನ್ನ ಮಾಡಿ ಕುಡಿತಾ ಇದ್ರೆ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತೆ. ಹಾಗೇನೆ ಒಂದು ಥಂಡಿ ಅಥವಾ ಶೀತದಿಂದ ತಕ್ಷಣ ರಿಲೀಫ್ ಕೂಡ ಸಿಗತ್ತೆ. ಇವಾಗ ಕಷಾಯ ರೆಡಿ ಆಗಿದೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿ ಕೂಡ ಬಂದಿದೆ. ಅಷ್ಟೇನೆ ಇದು ಪರಿಮಳ ಭರಿತವಾಗಿಯೂ ಇರುತ್ತೆ. ಹಾಗೇನೆ ಥಂಡಿ ಹಾಗೇನೆ ಕೆಮ್ಮಿಗೆ ತಕ್ಷಣದ ರಿಲೀಫ್ ಕೂಡ ಕೊಡುತ್ತೆ. ನಂತರ ಇವಾಗ ನಾನು ಇದನ್ನ 2 ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಇರುವಾಗ್ಲೇನೆ ಇದನ್ನ ಕುಡಿಬೇಕು. ಹಾಗೇನೆ ಬೆಳಗಿನ ಹೊತ್ತು ಅಥವಾ ಸಾಯಂಕಾಲದ ಹೊತ್ತು ಕುಡಿಯೋದಕ್ಕೂ ಕೂಡ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಫ್ರೆಂಡ್ಸ್, ಈ ಒಂದು ಶುಂಠಿ ಕಷಾಯ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತಂದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಹಾಗೇನೆ ಯಾರಾದ್ರೂ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.